ಹಾಯ್ ಹಲೋ ಹೇಗಿದ್ದೀರಾ? ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಸೊ ಹೊಸದಾಗಿ ಯಾರು ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತು ನಾವು ಒಂದು ಹೇರ್ ಆಯಿಲ್ ನೋಡ್ತಿದ್ದೀವಿ. ಸೊ ಹೇರ್ ಆಯಿಲ್ ನೋಡೋಕ್ಕಿಂತ ಮುಂಚೆ ನಿಮಗೆ ಕೆಲವೊಂದು ಇದರ ಯೂಸಸನ್ನು ನಾನು ಹೇಳ್ತಾ ಹೋಗ್ತೀನಿ. ಸೊ ಮೊದಲು ಏನಂತ ಹೇಳಿದರೆ ತುಂಬ ಹೇರ್ ಫಾಲ್ ಆಗ್ತಿದೆ, ಸೊ ಹೇರ್ ಗ್ರೋತ್ ಬೇಗ ಆಗಬೇಕು ಅಂತ ಇರೋರಿಗೆ ಈ ಹೇರ್ ಆಯಿಲ್ ತುಂಬ ಯೂಸ್ ಆಗುತ್ತೆ. ಪ್ರೀ ಮೆಚೂರ್ ಗ್ರೇ ಹೇರ್ ಇದ್ದವರು ಈ ಆಯಿಲ್ನ ಯೂಸ್ ಮಾಡ್ಕೊಳ್ಳಿ, ಇದು ಅವರಿಗೆ ತುಂಬ ಯೂಸ್ ಆಗುತ್ತೆ. ನೆಕ್ಸ್ಟು ಸೊ ಮೇಯ್ನಾಗಿ ಒಂದು ವಿಷಯ ಏನಂತ ಹೇಳಿದ್ರೆ, ಈಗ ನಮ್ಮ ಡೆಲಿವರಿ ಆಗಿರುತ್ತಲ್ವಾ, ಸೊ ಡೆಲಿವರಿ ಆಗಿ ಬಾಣಂತಿ ಆ ಥರ ಇರೋರಿಗೆ ಹೇರ್ ಪ್ಯಾಕ್ಗಳನ್ನೆಲ್ಲ ಯೂಸ್ ಮಾಡೋಕ್ಕಾಗಲ್ಲ. ಯಾಕಂತ ಹೇಳಿದರೆ ಸೊ ಆ ಥರ ಹೇರ್ ಪ್ಯಾಕ್ ಎಲ್ಲ ಯೂಸ್ ಮಾಡುವಾಗ ಥಂಡಿ ಆಗುತ್ತೆ. ಸೊ ಥಂಡಿ ಆದರೆ ಪಾಪು ಸಮೇತ ಥಂಡಿ ಆಗುತ್ತೆ ಅನ್ನೋ ಕಾರಣಕ್ಕೆ ನಾವು ಅದನ್ನ ಹೇರ್ ಪ್ಯಾಕ್ ಎಲ್ಲ ಯೂಸ್ ಮಾಡೋಕ್ಕಾಗಲ್ಲ. ಸೊ ಅಂಥವ್ರಿಗೂ ಈ ಹೇರ್ ಆಯಿಲ್ ತುಂಬ ಯೂಸ್ ಆಗುತ್ತೆ. ಸೊ ಬಾಣಂತಿ ಇರುವಾಗ ಏರ್ ಫಾಲ್ ಸ್ಟಾರ್ಟ್ ಆಗುತ್ತೆ. ಸೊ ಯಾಕೆ ಕರೆಕ್ಟಾಗಿ ಮಗು ಸ್ಮೈಲ್ ಮಾಡೋ ಟೈಮಲ್ಲಿ ಏರ್ ಫಾಲ್ ಸ್ಟಾರ್ಟ್ ಆಗುತ್ತೆ, ನೀವು ಅಬ್ಸರ್ವ್ ಮಾಡಿ ನೋಡಿ. ಸೊ ಅದು ಯಾಕಾಗುತ್ತೆ ಅಂತ ಹೇಳಿದರೆ, ಪ್ರೆಗ್ನೆನ್ಸಿ ಸ್ಟಾರ್ಟ್ ಆದಾಗಿಂದ ನಮ್ಮ ಬಾಡಿಯಲ್ಲಿ ಆಗಿರುವಂಥ ಹಾರ್ಮೋನ್ ಇಂಬ್ಯಾಲೆನ್ಸ್ ಏನಿದೆ ಅದು ಸರಿ ಆಗ್ತಾ ಬರುವಾಗ ನಮಗೆ ಏರ್ ಫಾಲ್ ಸ್ಟಾರ್ಟ್ ಆಗುತ್ತೆ. ಸೊ ಅಂಥವರಿಗೆ ಈ ಏರ್ ಆಯಿಲ್ ಏನಿದೆ ಅದು ತುಂಬ ಯೂಸ್ ಆಗುತ್ತೆ. ಸೊ ಈ ಏರ್ ಆಯಿಲಿಂದ ಥಿಕ್ ಬ್ಲ್ಯಾಕ್ ಹೇರ್, ಆನಂತರ ಹೇರ್ ಫಾಲ್ ಕಡಿಮೆ ಆಗುತ್ತೆ, ನಿಮಗೆ ಹೇರ್ ರೀಗ್ರೋತ್ ಆಗುತ್ತೆ. ಈ ಆಯಿಲಿಂದ ಇಷ್ಟೆಲ್ಲ ಯೂಸಸ್ ಇದೆ. ಹೇಗೆ ಮಾಡೋದು ಏನು ಅಂತ ನೋಡೋಣ. ಒಂದು ದಪ್ಪ ತಳದ ಪಾತ್ರೆ ತಗೊಳ್ಳಿ, ಅದಕ್ಕೆ ಒಂದು ಸ್ಮಾಲ್ ಬೌಲಲ್ಲಿ ಕೊಕೊನಟ್ ಆಯಿಲ್ ಹಾಕ್ಕೊಳ್ತಿದ್ದೀನಿ. ಈ ಕೊಕೊನಟ್ ಆಯಿಲ್ನ ಲೋ ಫ್ಲೇಮಲ್ಲಿ ಬಿಸಿ ಆಗೋಕ್ಕಿಟ್ಟಿದ್ದೀನಿ. ಬಿಸಿ ಆದ ನಂತರ 1 ಸ್ಪೂನ್ ಆಮ್ಲ ಪೌಡರ್ ಮತ್ತು ಅರ್ಧ ಸ್ಪೂನ್ ಮೆಂತೆ, ಒಂದು 10 ಕರಿಬೇವಿನ ಸೊಪ್ಪು, ಇದಿಷ್ಟನ್ನು ಹಾಕಿಬಿಟ್ಟು ಇದನ್ನು ಲೋ ಫ್ಲೇಮಲ್ಲಿ 10 ನಿಮಿಷ ನಾವು ಇದೇ ಥರ ಕುದಿಯೋಕ್ಕೆ ಬಿಡಬೇಕು. ಸೊ ಲೋ ಫ್ಲೇಮೇ ಇಟ್ಕೊಳ್ಳಿ, ಲೋ ಫ್ಲೇಮಲ್ಲೇ ಇದು ಕುದೀಲಿ. ಇದು ಕುದ್ದಾದ ನಂತರ ಆಫ್ ಮಾಡಿಬಿಟ್ಟು ಇದನ್ನು 8 ಅವರ್ಸ್ ಇದನ್ನ ಹೀಗೆ ಬಿಟ್ಬಿಡಿ. 8 ಅವರ್ಸ್ ಆದಮೇಲೆ ಇದನ್ನು ಒಂದು ಬಾಟಲಿಗೆ ಹಾಕ್ಕೊಂಡು ನೀವು ಸ್ಟೋರ್ ಮಾಡಿಟ್ಕೊಳ್ಳಿ. ವೀಕ್ಲಿ 3 ಟೈಮ್ಸ್ ಇದನ್ನ ಯೂಸ್ ಮಾಡ್ಕೊಳ್ಳಿ. ಸೊ ಹೇರಿಗೆ ಅಪ್ಲೈ ಮಾಡಿ 2 ಮಿನಿಟ್ಸ್ ಮಸಾಜ್ ಮಾಡಿ 1 ಅವರ್ ಬಿಟ್ಟು ಹೇರ್ ವಾಶ್ ಮಾಡಿ. ಒಂದು ವೇಳೆ ನೀವು ಬಾಣಂತಿ ಆಗಿದ್ದರೆ 20 ಮಿನಿಟ್ಸ್ ಸಾಕು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗೋಣ, ಅಲ್ಲಿವರೆಗೂ ಬಾಯ್.